ನ್ಯಾಯಸ್ಥಾಪಕರ ಗ್ರಂಥ ಅಧ್ಯಾಯ 5. ಆ ದಿನ ದೆಬೋರಳು ಮತ್ತು ಅಬೀನೋವಮನ ಮಗ ಬಾರಾಕನು ಈ ಗೀತೆಯನ್ನು ಹಾಡಿದರು. ಪಣ ತೊಟ್ಟಿದ್ದರು ಇಸ್ರಾಯೇಲಿನ ವೀರರು, ಸೈನ್ಯ ಸೇರಿದ್ದಾರೆ ಸ್ವೇಚ್ಛೆಯಿಂದ ಜನರು. ಮಾಡಿರಿ ನೀವು ಸರ್ವೇಶ್ವರನ ಗುಣಗಾನವನ್ನು. ಅರಸರೇ ಕೇಳಿ, ಪ್ರಭುಗಳೇ ಕಿವಿಗೊಡಿ. ನಾ ಕಟ್ಟುವೆನು ಕವಿತೆಯನ್ನು ಸರ್ವೇಶ್ವರನಿಗೆ. ನಾ ಭಜಿಸಿ ಹಾಡುವೆನು ಇಸ್ರಾಯೇಲರ ದೇವನಿಗೆ. ಎದೋಮ್ಯರ ಪ್ರಾಂತ್ಯದಿಂದ, ಸೇಯೀರ ಗುಡ್ಡದಿಂದ, ಹೇ ಸರ್ವೇಶ್ವರ, ನೀ ಹೊರಟು ಬರುವಾಗ ಕಂಪಿಸಿತು ಭೂಮಿ, ಹನಿಗರೆಯಿತು ಆಗಸ, ಮಳೆ ಸುರಿಸಿತು ಮೇಘಮಂಡಲ. ಕರಗಿ ಹೋದವು ಬೆಟ್ಟಗುಡ್ಡಗಳು ಆ ಸರ್ವೇಶ್ವರನ ಮುಂದೆ. ನೀರಾಗಿ ಹೋಯಿತು ಸೀನಾಯ್ ಪರ್ವತವು ಇಸ್ರಾಯೇಲರ ದೇವನೆದುರಿಗೆ. ಅನಾತನ ಮಗ ಶಮ್ಲರನ ಕಾಲದಲ್ಲಿ, ಯಾಯೇಲನ ದಿನಗಳಲ್ಲಿ ನಿಂತು ಹೋಯಿತು ಸಂಚಾರ ರಾಜಮಾರ್ಗಗಳಲ್ಲಿ. ನಡೆದರು ಪಯಣಿಗರು ಸೀಳು ದಾರಿಗಳಲ್ಲಿ. ದೆಬೋರಾ, ಇಸ್ರಾಯೇಲರ ತಾಯಿಯಂತೆ ನೀ ಬರುವ ಮುನ್ನ ಪಾಳು ಬಿದ್ದಿದ್ದವು ಇಸ್ರಾಯೇಲ್ ಗ್ರಾಮಗಳೆಲ್ಲ. ಆರಿಸಿಕೊಂಡಿದ್ದರು ಜನರು ಅನ್ಯ ದೇವತೆಗಳನ್ನು. ಊರ ಬಾಗಿಲವರೆಗೆ ಬಂದಿತು ಕದನ ಕಾಳಗಗಳು. ಇರಲಿಲ್ಲ ಗುರಾಣಿ ಭರ್ಜಿಗಳಾವುವೂ ಓರ್ವರಲ್ಲೂ, ಇಸ್ರಾಯೇಲರ 40,000 ಸೈನಿಕರಲ್ಲೂ. ಇಸ್ರಾಯೇಲಿನ ನಾಯಕರೊಡನೆ ಸೇರಿ ಸ್ವೇಚ್ಛೆಯಿಂದ ಸೈನ್ಯ ಸೇರಿದ ಜನರೊಡಗೂಡಿ ನಾ ನಲಿದು ಹಾಡುವೆನು. ಮಾಡಿರಿ ನೀವು ಸರ್ವೇಶ್ವರನ ಗುಣಗಾನವನ್ನು. ಬಿಳಿ ಕತ್ತೆಗಳ ಮೇಲೆ ಸವಾರಿ ಮಾಡುವವರೇ, ರತ್ನಗಂಬಳಿಗಳ ಮೇಲೆ ಕುಳಿತಿರುವವರೇ, ಮಾಡಿರಿ ಗಾನ, ಮಾಡಿರಿ ಗುಣಗಾನ ಓ ಪಯಣಿಗರೇ. ಸೇದುವ ಬಾವಿಗಳ ಬಳಿ ಕುಳಿತು ಕೊಳ್ಳೆ ಹಂಚಿಕೊಳ್ಳುವವರ ಧ್ವನಿಯನ್ನಾಲಿಸು. ವರ್ಣಿಸುತ್ತಿಹರವರು ಸರ್ವೇಶ್ವರ ಸಾಧಿಸಿದ ನೀತಿಯನ್ನು. ತನ್ನ ಪ್ರಜೆ ಇಸ್ರಾಯೇಲ್ ಊರುಗಳಲ್ಲಾತನು ಸ್ಥಾಪಿಸಿದ ನ್ಯಾಯವನ್ನು. ಎಚ್ಚರಗೊಳ್ಳು, ಎಚ್ಚರಗೊಳ್ಳು ದೆಬೋರಾ, ಎಚ್ಚರಗೊಳ್ಳು, ಎಚ್ಚರಗೊಳ್ಳು, ನೀ ಮಾಡು ಗುಣಗಾನ. ಬಾರಾಕನೇ ಏಳು, ಅಬೀನೋವಮನ ಮಗನೇ ಏಳು. ಸೆರೆ ಹಿಡಿದವರನ್ನು ನೀ ಸಾಗಿಸಿಕೊಂಡು ಹೋಗು. ಚದುರಿ ಹೋದವರು ಕೂಡಿ ಬಂದರು ನಾಯಕನ ಬಳಿಗೆ. ಸರ್ವೇಶ್ವರನ ಶೂರ ಜನರು ವೀರರಂತೆ. ನೆರೆದು ಬಂದರು ನನ್ನ ಸಹಾಯಕ್ಕೆ. ಬಂದರು ಅಮಾಲೇಕ್ಯರ ಪ್ರದೇಶದೊಳು ನೆಲೆಗೊಂಡ ಎಫ್ರಾಯಿಮ್ಯರು. ಅವರೊಂದಿಗೆ ಬಂದರು ಬೆನ್ಯಾಮೀನರು, ಮಾಕೀರನ ಗೋತ್ರದ ಪ್ರಧಾನರು. ಜೆಬುಲೋನ್ ಕುಲದೊಳು ದಂಡಕಾರಿಗಳಾದ ಸೇನಾ ನಾಯಕರು. ಇಸ್ಸಾಕಾರ್ ಕುಲಪ್ರಭೆಗಳು ಬಂದರು. ದೆಬೋರಳ ಜೊತೆಯಲ್ಲಿ ಆಗಮಿಸಿದನು ಬಾರಾಕನು ಇಸ್ಸಾಕಾರರ ಸಂಗಡದಲ್ಲಿ. ಇವನ ಹೆಜ್ಜೆ ಹಿಡಿದು ಬಂದರು ಅವರೆಲ್ಲರೂ ತವಕದಲ್ಲಿ. ರುಬೇನರ ಮಧ್ಯೆ ಕಾಣಿಸಿಕೊಂಡಿತು ವಾದ ವಿವಾದಗಳು, ಮನೋವೇದನೆಗಳು. ರುಬೇನ್ಯರೇ, ನೀವೇಕೆ ಕೂತಿರಿ ಕುರಿಹಟ್ಟಿಗಳಲ್ಲಿ, ಮಂದೆಗಳ ಮಧ್ಯೆಯಲ್ಲಿ? ಕೇಳಬೇಕೆಂದು ಅಪಾಯದ ಸಿಳ್ಳು ಸದ್ದನ್ನು. ಹೌದು, ರುಬೇನರ ಮಧ್ಯೆ ಕಾಣಿಸಿಕೊಂಡಿತು ವಾದ ವಿವಾದಗಳು, ಮನೋವೇದನೆಗಳು. ಗಿಲ್ಯಾದರು ಉಳಿದರು ಜೋರ್ಡಾನಿನ ಆಚೆಯಲ್ಲೇ. ದಾನ್ ಕುಲದವರು ಉಳಿದರೇಕೆ ಹಡಗುಗಳಲ್ಲೇ? ಅಶೇರ್ ಕುಲದವರು ಅಂಟಿಕೊಂಡರು ತಮ್ಮ ರೇವುಗಳಿಗೆ. ನೆಮ್ಮದಿಯಾಗಿ ಕೂತುಬಿಟ್ಟರು ಸಮುದ್ರ ತೀರದಲ್ಲೇ. ಅಂಥವರಲ್ಲ ಈ ಜೆಬುಲೋನ್ಯರು, ನಫ್ತಾಲ್ಯರು. ಪ್ರಾಣವನ್ನೇ ಮುಡಿಪಾಗಿಟ್ಟರು ರಣಭೂಮಿಯೊಳು. ಎದ್ದು ಬಂದು ಯುದ್ಧ ಮಾಡಿದರು ಅರಸರುಗಳು. ಕೂಡಿ ಬಂದು ಕಾದಾಡಿದರು ಕಾನಾನ್ ರಾಜರುಗಳು. ಮೆಗಿದ್ದೋ ನದಿಗಳ ಬಳಿ ತಾನಾಕದೊಳು, ಆದರೆ ಗಿಟ್ಟಲಿಲ್ಲ ಅವರಿಗೆ ಬೆಳ್ಳಿ ದ್ರವ್ಯಗಳೇನು. ಕದನವಾಡಿದವು ತಾರೆಗಳು ಆಗಸದಿಂದಲೇ, ಯುದ್ಧ ಮಾಡಿದವು ಸಿಸೇರನ ವಿರುದ್ಧ ತಮ್ಮ ಪಥದಿಂದಲೇ. ಶತ್ರುಗಳನ್ನು
ಕೊಚ್ಚಿಕೊಂಡು ಹೋಯಿತು ಪೂರ್ವ ಪ್ರಸಿದ್ಧವಾದ ಆ ಕಿಶೋನ್ ಹೊಳೆಯು. ನನ್ನ ಮನವೇ, ನೀ ಧೈರ್ಯದಿಂದ ಮುಂದೆ ಸಾಗು. ನೆಲ ಕಂಪಿಸಿತು ಕುದುರೆಗಳ ಭರ ದೌಡಿನಿಂದ, ಸುತ್ತಿಗೆಯಂತಹ ಆ ಕಾಲುಗಳ ಪೆಟ್ಟಿನಿಂದ. ಶಾಪ ಹಾಕಿರಿ ಮೆರೋಜ್ ಊರಿಗೆ, ಅದರ ನಿವಾಸಿಗಳಿಗೆ. ಬರಲಿಲ್ಲ ಅವರು ಯುದ್ಧ ವೀರರ ಜೊತೆಗೆ ಸರ್ವೇಶ್ವರನ ಸಹಾಯಕ್ಕೆ. ಶಪಿಸಿರಿ ಅವರನ್ನು ಎಂದು ಕರೆಗೊಟ್ಟನು ಸರ್ವೇಶ್ವರನ ದೂತನೇ. ಗುಡಾರಗಳಲ್ಲಿ ವಾಸಿಸುವ ಸ್ತ್ರೀಯರಲ್ಲಿ ಯಾಯೇಲಳೇ ಭಾಗ್ಯವತಿ. ಹೌದು, ಅವಳೇ ಭಾಗ್ಯವತಿ. ಕೇನ್ಯನಾದ ಹೆಬೇರನ ಆ ಹೆಂಡತಿ. ನೀರು ಕೇಳಲು ಹಾಲು ಕೊಟ್ಟಳು, ಉತ್ತಮ ಪಾತ್ರೆಯಲ್ಲಿ ಮೊಸರು ಕೊಟ್ಟಳು. ಗೂಟ ತೆಗೆದುಕೊಂಡಳು ಕೈ ಚಾಚಿ, ಹಿಡಿದಳು ಬಲಗೈಯಲ್ಲಿ ದೊಡ್ಡ ಗೊಡತಿ. ಜಡಿದಳು ಸಿಸೇರನ ತಲೆಯನ್ನು, ಬಡಿದಳ ಕೊಡತಿಯಿಂದ ಕಣತಲೆಗೆ ತಿವಿದು. ಬೊಗ್ಗಿ ಬಿದ್ದನು, ಉರುಳಿ ಬಿದ್ದನು, ಮುದುರಿ ಬಿದ್ದನವನು ಅವಳ ಕಾಲುಗಳ ಬಳಿ, ಅಲ್ಲೇ ಸತ್ತು ಬಿದ್ದನು. ಸಿಸೇರನ ತಾಯಿ ಇಣುಕಿ ನೋಡಿದಳು ಕಿಟಕಿಯಿಂದ, ಕೂಗಿದಳು ಆ ಕಿಟಿಕಿಯ ಜಾಲರಿಗಳಿಂದ. ಎಷ್ಟು ಹೊತ್ತಾಗಬೇಕೇ ರಥ ಬರುವುದಕ್ಕೆ? ಕುದುರೆಗಳ ಕಾಲುಗಳಿಗೆ ಇಷ್ಟು ಸಾವಕಾಶವೇಕೆ? ಸಭ್ಯ ಸ್ತ್ರೀಯರಳು ಬುದ್ಧಿವಂತೆಯರಳು ಕೊಟ್ಟ ಉತ್ತರವನ್ನು ತನ್ನೊಳಗೆ ಮೆಲುಕು ಹಾಕಿದಳು ಇಂತೆಂದುಕೊಂಡು, ನಿಶ್ಚಯವಾಗಿ ಸಿಕ್ಕಿರಬೇಕು ಅವರಿಗೆ ಕೊಳ್ಳೆ, ಹಂಚಿಕೊಳ್ಳುತ್ತಿರಬೇಕು ಅದನ್ನು ತಮ್ಮ ತಮ್ಮಲ್ಲೇ. ಪ್ರತಿಯೊಬ್ಬ ಸೈನಿಕನಿಗೆ ಒಬ್ಬೊಬ್ಬ ದಾಸಿಯರು, ಸಿಸೇರನಿಗೂ ಬಣ್ಣ ಬಣ್ಣವಾದ ಬಟ್ಟೆ ಬರೆಗಳು, ವಿಚಿತ್ರ ಕಸೂತಿ ಹಾಕಿದ ಒಂದೆರಡು ವಸ್ತ್ರಗಳು, ಕಂಠಮಾಲೆಗಳು. ಸರ್ವೇಶ್ವರನ ಶತ್ರುಗಳೆಲ್ಲರೂ ನಾಶವಾಗಲಿ ಇರುವಂತೆ, ಆತನ ಭಕ್ತರು ಬೆಳಗಲಿ ಉದಯಕಾಲದ ಸೂರ್ಯನಂತೆ. ನಾಡಿನಲ್ಲಿ 40 ವರ್ಷ ಕಾಲ ಶಾಂತಿ ನೆಲೆಸಿತು. ಪ್ರಭುವಿನ ವಾಕ್ಯ.